ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ವೀಳ್ಯದೆಲೆ ಮತ್ತು ತುಳಸಿನ ಬಳಸ್ಕೊಂಡು ತುಂಬ ಸುಲಭವಾಗಿ ಅತ್ಯಂತ ಪರಿಣಾಮಕಾರಿಯಾದ ಒಂದು ಮನೆಮದ್ದು ರೆಸಿಪಿನ ನೋಡೋಣ. ಇದು ಕೆಮ್ಮು ಮತ್ತು ಕಫನ ಕಡಿಮೆ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ನಾನಿಲ್ಲಿ ಈ ಮನೆಮದ್ದು ಮಾಡೋದಕ್ಕೆ ಒಂದು ಮೀಡಿಯಮ್ ಸೈಜಿಂದು ವೀಳ್ಯದೆಲೆನ ತೊಗೊಂಡಿದ್ದೀನಿ. ಅದನ್ನು ತೊಳೆದ್ಬಿಟ್ಟು ತೊಗೋಬೇಕು. ಹಾಗೆಯೇ ಸ್ವಲ್ಪ ಹಸಿ ಶುಂಠಿನೂ ಸಹ ತೊಗೊಂಡಿದ್ದೀನಿ. ಮನೇಲಿ ಏನಾದರೂ ಒಣ ಶುಂಠಿ ಏನಾದರೂ ಇತ್ತು ಅಂತಂದರೆ ನೀವು ಅದನ್ನೇ ಬಳಸ್ಬೋದು. ಒಂದು 10 ದಳ ತುಳಸಿನ ತೊಗೊಂಡಿದ್ದೀನಿ. ತುಳಸಿ ಏನಾದರೂ ಸಣ್ಣ ಗಾತ್ರದ್ದೇನಾದರೂ ಆದರೆ ಇದನ್ನು ಇನ್ನೂ ಸ್ವಲ್ಪ ಜಾಸ್ತಿನೇ ತೊಗೋಬಹುದು. ಒಂದು 4 ಕರಿಮೆಣಸನ್ನು ತೊಗೊಂಡಿದ್ದೀನಿ. ಅಸ್ತಮಾ, ಕೆಮ್ಮು, ಕಫದಿಂದ ಇರ್ತಕ್ಕಂಥವರು ಈ ವೀಳ್ಯದೆಲೆ ರಸನ ದಿನಕ್ಕೆ 3 ರಿಂದ 4 ಬಾರಿ ಸೇವಿಸಿದರೆ ತುಂಬ ಬೇಗನೆ ವಾಸಿ ಮಾಡ್ಕೋಬೋದು. ಈ ವೀಳ್ಯದೆಲೆನ ನಾನಿವಾಗ ಈ ರೀತಿ ಪೀಸಾಗಿ ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ಸೇರಿಸ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಇದನ್ನು ಕುಟ್ಬಿಟ್ಟು ಅಂದರೆ ಜಜ್ಜಿಬಿಟ್ಟು ಇದರಲ್ಲಿ ರಸ ತೆಗಿಬೇಕಾಗುತ್ತೆ ನಾವು. ಹಾಗೆಯೇ ಇದ್ರ ಜೊತೆಗೇ ತುಳಸಿ ದಳನೂ ಸಮೇತ ಸೇರಿಸ್ತಾ ಇದ್ದೀನಿ. ದೊಡ್ಡವರಾದರೆ ಈ ರೀತಿ ರಸ ತೆಗಿಯೋದು ಬೇಡ, ಹಾಗೆಯೇ ಜಗಿದು ತಿನ್ಬೋದು ಇದನ್ನು. ಈಗ ಹಸಿ ಶುಂಠಿ ತೊಗೊಂಡಿದ್ನಲ್ವ ಅದನ್ನು ಸಮೇತ ಇದರಲ್ಲಿ ಹಾಕ್ತಾ ಇದ್ದೀನಿ. ನನಗಿಲ್ಲಿ ಒಣ ಶುಂಠಿ ಇರಲಿಲ್ಲ, ಸೊ ಹಸಿ ಶುಂಠಿನೇ ಬಳಸ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಒಣ ಶುಂಠಿ ಇತ್ತು ಅಂತಂದರೆ ಅದನ್ನೇ ಸೇರಿಸ್ಕೊಳ್ಳಿ. 4 ಕರಿಮೆಣಸನ್ನು ಸಮೇತ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ನಾವೀಗ ಜಜ್ಜಿ ಇದರಿಂದ ನಾವು ರಸ ತೆಗಿಬೇಕಾಗತ್ತೆ. ಈ ರಸ ತಗೊಂಡಿದ್ದಾದಮೇಲೆ ಇದ್ರ ಜೊತೆಗೇ ಒಂದು ಅರ್ಧ ಸ್ಪೂನ್ನಷ್ಟು ಜೇನುತುಪ್ಪನ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಇಲ್ಲಿವರೆಗೂ ನಾನು ಜಜ್ಕೊಂಡಿದ್ದೀನಿ. ಅದರಲ್ಲಿ ರಸ ಎಲ್ಲ ಬಿಟ್ಕೊಂಡಿದೆ. ಈಗ ನಾನು ಇದನ್ನು ಒಂದು ಬೌಲ್ಗೆ ಈ ರಸನ ಹಿಂಡ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಸ್ಪೂನ್ನಷ್ಟು ಜೇನುತುಪ್ಪನೂ ಸಮೇತ ಸೇರಿಸ್ತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡಿದ್ದಾದಮೇಲೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ತುಂಬ ಕೆಮ್ಮೇನಾದರೂ ಇತ್ತು ಅಂತಂದರೆ ದಿನಕ್ಕೆ 2 ಸಲ ಈ ರೀತಿ ಮಾಡ್ತಾ ಬಂತು ಅಂತಂದರೆ ತುಂಬ ಬೇಗನೆ ವಾಸಿ ಮಾಡ್ಕೋಬಹುದು. ಸೊ ನೀವು ಟ್ರೈ ಮಾಡಿ ನೋಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡೋದನ್ನು ಮರಿಬೇಡಿ. ಥ್ಯಾಂಕ್ ಯು.